ವಿಷಯ ಹೇಳ್ತೀರಂದು ಇಲ್ಲಿವರೆಗೂ ಕರ್ತಂದೆ ಅದೇನಂತ ಹೇಳಿರಲಿಲ್ಲ. ಯಾಕೆ ಮನೆಯಲ್ಲಿ ಪ್ರಶಾಂತ್ ಅಥವಾ ಶ್ವೇತಾ ಏನಾದ್ರು ಅಂದ್ರೆ ಹೇಳ್ತೇನೆ ಮಾವ. ಅದು ಅಲ್ಲಿ ನೋಡಿ, ತುಂಬಿ ನಿಂತಿರೋ ಆ ವೃಕ್ಷದಲ್ಲಿ ಆ ಪಕ್ಷಿಗಳು ಆ ಮರವನ್ನು ಕುಕ್ಕುತ್ತಿವೆ ಅಲ್ಲ, ಯಾಕೆ ಹೇಳಿ ನೋಡೋಣ? ವಾಸ ಮಾಡಬೇಕೆಂಬ ಆಶೆಯಿಂದ ಆ ಹಕ್ಕಿ ಕುಕ್ಕಿ ಪೊಟರೆ ಮಾಡುತ್ತಿದೆ. ಆ ಮರದಲ್ಲಿ ಆ ಹಕ್ಕಿಗಳು ವಾಸ ಮಾಡುತ್ತವೆಯೇ? ಇಲ್ಲ, ಆ ಪೊಟರೆ ಗಡಿಯಾದ ನಂತರ ಅರಗಿಳಿಯೊಂದನ್ನು ಅದನ್ನು ಕಡಿದೋಡಿಸಿ ತಾನು ವಾಸ ಮಾಡುತ್ತಿದೆ. ಕರೆಕ್ಟ್ ಹೇಳಿದ್ರಿ. ಅದರಂತೆ ನಾನು ಕೂಡ ಅರಗಿಳಿಯಾಗಿ ನಿಮ್ಮ ಜೊತೆ ವಾಸ ಮಾಡಬೇಕೆಂದ್ರವಿ ಮಾವ. ಅಂದ್ರೆ ನೋಡಿ, ನನ್ನ ಪತಿ ಶಿವಕುಮಾರ್ ಮರಳಿ ಊರಿಗೆ ಬರದಂತೆ ಅವನನ್ನು ಅಲ್ಲೇ ಮುಗಿಸ್ಬಿಡೋಣ. ಅಂದ್ರೆ ಎಲ್ಲದಕ್ಕೂ ಅನುಕೂಲವಾಗುತ್ತೆ. ಹಣವನ್ನ ಬಿಸಾಕಿದ್ರೆ ಈ ಕೆಲಸವನ್ನ ಮಾಡೋದಕ್ಕೆ ಸಾಕಷ್ಟು ಜನ ಇದ್ದಾರೆ. ನಿನ್ನ ಮಾತಿನ ಮರ್ಮವೇ ನನಗೆ ಅರ್ಥ ಆಗ್ತಾ ಇಲ್ಲ. ಸರಿ, ನಾನೊಂದು ಪ್ರಶ್ನೆ ಕೇಳ್ಬೋದಾ? ಹಾ, ಕೇಳ್ಬೋದು. ಮಾವ, ಈ ಭೂದೇವಿಗೆ ಪತಿ ಯಾರು? ಮೇಘರಾಜ, ಅಂದ್ರೆ ಮಳೆದೇವ. ಅಂದ್ರೆ ಮಳೆ ಬಂದರೆ ಬೆಳೆ ತಾನಾಗಿ ಬರುತ್ತದೆ? ಇಲ್ಲ, ಅದ ನೋಡಿ ರೈತ ಬಿತ್ತಿದಾಗ ಬೆಳೆ ಬರುತ್ತದೆ. ಕರೆಕ್ಟ್ ಹೇಳಿದ್ರಿ. ನಾನು ಕೂಡ ಒಂದು ಹೆಣ್ಣು. ಅಷ್ಟೇ ಇಲ್ಲ, ಈ ಭೂದೇವಿಗೆ ನಿಮ್ಮ ಮಗ ಮಾಂಗಲ್ಯವನ್ನ ಕಟ್ಟಿ ಮಳೆಯನ್ನ ಸುರಿಸದೆ ಹಾಗೆ ಹೋಗಿದ್ದಾರೆ ಅಂದಾಗ ನೀವೇಕೆ ರೈತನಾಗಿ ಈ ಭೂಮಿಯಲ್ಲಿ ಮೊದಲನೇ ಬೀಜವನ್ನ ಬಿತ್ತಬಾರದು? ಅಂದರೆ ಗಿಂದರೆ ಪದವನ್ನ ಬಿಟ್ಟಾಕ್ಬಿಡಿ. ಈ ಭೂದೇವಿನೇ ಮಳೆ ದೇವನ ಆಗಮನಕ್ಕಾಗಿ ಪರಿತಪಿಸ್ತಾ ಇರಬೇಕಾದ್ರೆ ಇಷ್ಟೇ ಆದ್ರೂ ನಾನು ಒಂದು ಹೆಣ್ಣು. ಪಕ್ಕದ ಮನೆ ಮಾವಿನ ಮರ ಫಲ ಕೊಡುವುದನ್ನ ಕಂಡು ನಾನು ಸುಮ್ಮನಿರ್ಬೇಕೆ? ಶ್ವೇತಾಳ ಮಗನನ್ನು ನೋಡ್ತಾ ಇದ್ರೆ ನನ್ನ ಕರುಳು ಕಿತ್ತು ಬರ್ತಾ ಇದೆ. ಅದಕ್ಕಾಗಿ ಅಲ್ವೇ ನಾನೀಗ ನಿಮ್ಮ ತೋಳಿನ ಆಸರೆನ ಬಯಸಿ ಬಂದಿರೋದು. ತ್ರಿವೇಣಿ, ಮಗನ ಹೆಂಡತಿ ಅಂದ್ರೆ ಮಗಳ ಸಮಾನ. ತ್ರಿವೇಣಿ ಮಾವ, ನೀವಿನ್ನು 18ನೇ ಶತಮಾನದಲ್ಲಿದ್ದಂತೆ ಕಾಣಿಸುತ್ತೆ. ತಮ್ಮ ಸುಖಕ್ಕಾಗಿ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳನ್ನೇ ಭೋಗಿಸೋರು ಎಷ್ಟು ಜನ ಇಲ್ಲ ಅಂತ ಹೇಳ್ತೀರಾ? ನೋಡಿ, ನೀವಿನ್ನು ಹಳೆ ಕಾಲದ ಪದ್ಧತಿಯಲ್ಲಿದ್ದೀರಾ. ಅದನ್ನೆಲ್ಲ ತಲೆನ ತೆಗೆದು ಹಾಕ್ಬಿಡಿ. ಅಷ್ಟೇ ಅಲ್ಲ, ನಾನೀಗ ನಿಮ್ಮನ್ನ ಬಯಸಿ ಬಂದಿದ್ದೇನೆ ಅಂದಾಗ ಈ ನನ್ನ ಆಸೆ ಈಡೇರಿಸಿ ಬನ್ನಿ ಮಾವ. ಈ ಹೆಣ್ಣು ತಾನಾಗಿ ಒಲಿದು ಬಂದಿದೆ ಅಂದ್ರೆ ಇದು ತನ್ನ ಕಾಮದ ಚಪಲ ತೀರಿಸಿಕೊಳ್ಳಕ್ಕಾಗಿ ನನ್ನ ಬಲೆಯಲ್ಲಿ ಬಿದ್ದಿತ್ತು. ಇದನ್ನು ಬಿಟ್ರೆ ಮತ್ತೊಬ್ಬನ ಮನೆ ಸೇರಬಹುದು. ಅಂತೂ ಮಾತಿನಲ್ಲಿ ಗೆದ್ದ ಚತುರಿ ನೀನು. ಹಾಗಾದ್ರೆ ಇವತ್ತಿನಿಂದ ಆರಂಭವಾಗ್ಲಿ ನಮ್ಮಿಬ್ಬರ ಪ್ರೇಮದಾಟ ಅಲ್ವೇ? ಮಳೆಗೆ ಮೊರೆ ಕಳಚಿದೆ
ಓದುವ ಚುಂಬನವು ನಮಗಾಗಲು ನನ್ನದಿ ನೀನು ನಿನ್ನದಿ ನಾನು ನಿನ್ನೈಸುವ ರಾಗದ ರಸವಾಗಿನಿ ಹಾಡುವ ಆತ್ಮಗಳ ಸಂಜೀವಿನಿ ಜಾನದಲ್ಲಿ ಪಾವನ ಜಾನದಲ್ಲಿ ಜಾನದಲ್ಲಿ ಪಾವನ ಜಾನದಲ್ಲಿ ಪ್ರೇಮ ಹಾಗಾದ್ರೆ ಹೋಗೋಣ ನಮ್ಮ